ಕರುಣಾಭರಣ ನಮೋ ನಮೋ ದುರಿತ ನಿವಾರಣ ನಮೋ ನಮೋ ನೀಡು ಯಶವಸಿ ಬಸವೇಶ್ವರ ಬಲಗಂಗಗೆ ನಮೋ ನಮೋ ನೀಡು ಯಶವಸಿ ಬಸವೇಶ್ವರ ಬಲಗಂಗಗೆ ನಮೋ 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 ವಿಘ್ನೇಶ್ವರ ಓಂ ನಮೋ ನಮೋ ವಿಘ್ನೇಶ್ವರ ನಮೋ ನಮೋ ವಿಘ್ನೇಶ್ವರ ನಮೋ ನಮೋ ಜೈ ನಮ ಪಾರ್ವತಿ ಪರ್ಯಾಯ ಅಲಂಕರಂಜನ ಗುರು ಮಲ್ಲೇಶ ಮಹಾಪ್ರಭು ಭಗವಾದಿ ಪ್ರಭುತರ ಪಾದಕ್ಕೆ ಬಹುಮಾನ ಬಸವೇಶ್ವರಕ್ಕೆ ದೇವಮ್ಮಕ್ಕೆ ಮಹದೇಶ್ವರಕ್ಕೆ ನಂಜುಂಡೇಶ್ವರಕ್ಕೆ ಎಡೆ ಸಿದ್ಧಲಿಂಗೇಶ್ವರಕ್ಕೆ ಗೊಂಬಪ್ಪಕ್ಕೆ ನಮೋ ನಮೋ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ಅಗಜಾಂ ಆನನ ಪದ್ಮಾನಂ ಗಣಾನಿಶಂ ಅನೇಕದಂತ ಭಕ್ತಾನಂ ಏಕದಂತಮುಪಾಸ್ಮಯೇ ಗಜವದನ ಬೇಡುವೆ
ಬಂಧುಗಳೇ, ಅಕ್ಕಪಕ್ಕದ ಗ್ರಾಮಸ್ಥರೇ, ಇಂದಿನ ದಿವಸ ನಮ್ಮ ವರುಣ ಗ್ರಾಮದಲ್ಲಿ ಬಸವೇಶ್ವರ ಮಹೋತ್ಸವದ ಅಂಗವಾಗಿ ಬಸವೇಶ್ವರ ಸಂಘದವರಾದ ನಾವುಗಳು ಲಿಂಗರಾಜ ಅರಸ್ರವರಿಂದ ವಿವೇಚಿತವಾದ ದಕ್ಷಯಜ್ಞ ಅಥವಾ ಭೃಗುಮುನಿಯ ಗರ್ವಭಂಗ ಎಂಬ ಪೌರಾಣಿಕ ನಾಟಕವನ್ನು ನಿಮ್ಮ ಮುಂದೆ ಅಭಿನಯಿಸುತ್ತಿದ್ದೇವೆ. ನಮ್ಮ ಪಾತ್ರಧಾರರಲ್ಲಿ ಯಾವುದೇ ತಪ್ಪು ಕಂಡು ಬಂದರೂ ಹಂಸ ಕ್ಷೀರದಂತೆ, ಅಂದರೆ ಹಂಸಕ್ಕೆ ಹಾಲು ಮತ್ತು ನೀರನ್ನು ಬೆರೆಸಿಕೊಟ್ಟರೆ ಹಂಸವು ನೀರನ್ನು ಬೇರ್ಪಡಿಸಿ ಹಾಲನ್ನು ಸೇವಿಸುವಂತೆ ನಮ್ಮ ಪಾತ್ರಧಾರರಲ್ಲಿ ಯಾವುದೇ ತಪ್ಪು ಕಂಡು ಬಂದರೂ ಮನ್ನಿಸಿ ನಮ್ಮ ನಾಟಕವನ್ನು ಕೊನೆಯವರೆಗೂ ವೀಕ್ಷಿಸಬೇಕೆಂದು ವಿನಂತಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮೂಡಲ ಮಲೆಯ ಮುದ್ದು ಮದೇವ ದಾರಿ ತೋರೆಯ, ನನ್ನ ಮನವು ನಿನ್ನಲ್ಲಿಹುದು ಅಭಯ ನೀಡೆಯ ಸ್ವಾಮಿ, ಅಭಯ ನೀಡೆಯ. ಮೂಡಲ ಮಲೆಯ ಮುದ್ದು
ಜಯ ಜಯ ಜಾತರಹಿತಾಯ ಜ್ಯೋತಿರೋಪಾಯ ನಮಃ ನಮೋ ನಮಃ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಿನಗೆ ಮಂಗಳವಾಗಲಿ ಆದಿಶಕ್ತಿ. ದೇವ, ನೀನಿಲ್ಲದೆ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆಗಳಿಲ್ಲ. ಅದೇಕೆ ಆದಿಶಕ್ತಿಯ ಅಂದವಾದ ರೂಪವನ್ನು ನೋಡದೆ ಜ್ಯೋತಿ ರೂಪಾಕಾರನಾಗಿ ಕಾಣುತ್ತಿರುವೆ? ಈ ರೂಪರಹಿತವಾದ ಬಯಲ ಬೆಳಕಿನಲ್ಲಿ ನಾನೊಬ್ಬಳು ಹೀಗೆ ವಾಸ ಮಾಡಬೇಕು. ನೀ ರೂಪಾಕಾರನಾಗಿ ನನಗೊಂದು ಜಗತ್ತನ್ನು ನಿರ್ಮಿಸಿ ಶಾಂತಿಯನ್ನು ಕರುಣಿಸಬೇಕೆಂದು ಇದೋ ನಿನ್ನಲ್ಲಿ ಬೇಡಿಕೊಳ್ಳುವೆನು ಸ್ವಾಮಿ. ಅತ್ತ ನೋಡು ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರವಾದ ಆಶಾಲೋಕದ ಅಂಡವು ಜನಿಸಿತು. ಇನ್ನು ಸ್ವಲ್ಪ ಕಾಲದಲ್ಲಿ ಅದು ನನ್ನ ಇಚ್ಛಾ ಮಾತ್ರದಿಂದಲೇ ಬಾಯ್ಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು. ಇದು ನಿಶ್ಚಯವೇ ಪರಮಾತ್ಮ? ನಿಶ್ಚಯವಲ್ಲದೆ ನಿಜವಲ್ಲವೇ? ನಲಿದಾಡು ಬಾ ಆ ಇನಿಗಿನಿ ಮನದೊಳು ಕಲು ಕಲು ಕಿಚ್ಚುತ ಇನಿಗಿನಿ ಮನದೊಳು ಕಲು ಕಲು ಕಿಚ್ಚುತ ನಲವೇರಿ ಬಾ ನಲಿದಾಡ್ ಬಾ ಇನಿಗಿನಿ ಮನದೊಳು ಕಲು ಕಲು ಕಿಚ್ಚುತ ಇನಿಗಿನಿ ಮನದೊಳು ಕಲು ಕಲು ಕಿಚ್ಚುತ
ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ ಆ ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ ಮನೆಯುತ್ತೆ ಧ್ಯಾನಿಸಿ ಎನಗಾಗಿ ಕುಳಿತೆ ಮಣಿಯುತ್ತೆ ಧ್ಯಾನಿಸಿ ಎನಗಾಗಿ ಕುಳಿತೆ ತಡೆಯುತ್ತೆ ಭುವನವ ಗರು ಗರು ಎನ್ನುತ್ತ ತಳೆಯುತ್ತೆ ಭುವನವ ಗರು ಗರು ಎನ್ನುತ್ತ ತಳೆಯುತ್ತೆ ಭುವನವ ಗರು ಗರು ಎನ್ನುತ್ತ ತಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತ ತಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತ ತಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತ ನಲಬೇರಿ ಬಾ ನಲಿದಾಡಿ ಬಾ ಇನಿಯನ ಮನದೊಳು ಗಲು ಗಲು ಎನ್ನುತ್ತ ಇನಿಯನ ಮನದೊಳು ಗಲು ಗಲು ಎನ್ನುತ್ತ ನಲಬೇರಿ ಬಾ ಸ್ವಾಮಿ ಆಸಕ್ತಿ ಸುಂದರ ನಿನ್ನಯ ಅಂದವ ಸ್ತುತಿಸೆ ಆ ಆ ಸುಂದರ ನಿನ್ನಯ ಅಂದವ ಸ್ತುತಿಸೆ ತುಂಬಿದ ಹೃದಯದ ಮಂದಿರ ಸದನದಿ ತುಂಬಿದ ಹೃದಯದ ಮಂದಿರ ಸದನ ಅನ್ನ ಚಿನ್ನದಿಂದ ಬಂದು ನನ್ನ ಸಿರುದೇವ ಸ್ವಾಮಿ ಅನ್ನ ಚಂದದಿಂದ ಬಂದು ನನ್ನ ಸೇರುದೇವ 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 ಸ್ವಾಮಿ ನನದಿರಿ ಬಾ ನಲಿದಾಡು ಬಾ ಇನಿಗಲಿ ನನ್ನದು ಎನ್ನುತ್ತ ಇನಿಗಲಿ ನನ್ನದು ಎನ್ನುತ್ತ ನನದಿರಿ ಬಾ ಶಕ್ತಿಯು ನೀನು ಈಶನು ನಾನು ಆ ಶಕ್ತಿಯು ನೀನು ಈಶನು ನಾನು ಸಕಲ ಚರಾಚರ ಜೀವವು ನೀನು ಸಕಲ ಚರಾಚರ ಜೀವವು ನೀನು ನಿನ್ನ ಒಲವ ಕಂಡು ನಾನು ಧನ್ಯನಾದೆ ಶಾಂಭವಿ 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 ನಲಬೇರಿ ಬಾ ನಲಿದಾಡಿ ಬಾ
ಪರಮಾತ್ಮನು ಅದೇ ರೂಪಾಕಾರನಾಗಿ ಮೈದೋರಿದೆ. ಶಕ್ತಿ, ನಿನ್ನ ಭಕ್ತಿಯಿಂದ ಕೂಡಿದ ಈ ಸುಂದರವಾದ ರೂಪವನ್ನು ನೋಡಿ ನಿನ್ನೊಡನೆ ನೆರೆಯಬೇಕೆಂದು ಮನ ಮಾಡಿ ಬಂದಿರುವ ಇದೊಂದು ರೂಪವು ಆ ರೂಪಿಗೆ ನೆರೆಯಲು ಸ್ಥಳವಿಲ್ಲ ಬ್ರಹ್ಮಾಂಡದಲ್ಲಿ. ನೆರೆಯಬೇಕಾದರೆ ಸರಸವಾಡಿ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನಿಷ್ಟದಂತೆ ನಡೆದುಕೊಳ್ಳಬೇಕು. ಶಿವನು ಶಕ್ತಿಗೆ ಅಧೀನನಾಗಬೇಕೆಂಬುದೊಂದು ಕನಸು. ನೆನಸು ಮರೆಯಲ್ಲಿ ಸರಸ ಮಾಡುವುದೊಂದು ಹೊಲಸು. ಜರಿಸು ಜನ್ಮ ಶೃಂಗಾರ ತೆರೆಯಲ್ಲಿ ಮರಳಿ ಉರುಳಿಸುವೆ ಮತ್ತೆ ಮನಮೋಹನಾಗಿಯಾಗಿ ತಿರುಗಲೇಕಿನ್ನು ಬಾ ತರುಣಿ ಮರಳಿ ಮರುಗಲೇಕೆಂದು ನಿಂತಿರ್ಪ ಶೃಂಗಾರ ಹರನೆ ಸ್ವಾಮಿ. ಶಕ್ತಿಯರ ಸಲ್ಲಾಪದಲ್ಲಿ ಈ ಬ್ರಹ್ಮಾಂಡವೊಂದು ಬಯಲೊಂದು ಬ್ರಹ್ಮಾಂಡವಾಗಿ ಪರಿಣಮಿಸಲಿಲ್ಲವೇ? ಪರಿಣಮಿಸಿತು. ಆದರೆ ಬ್ರಹ್ಮಾಂಡದ ಹೆಚ್ಚು ಕೊಂದಣದ ಘನತೆಯನ್ನು ಸರಿಪಡಿಸುವ ಆ ಬ್ರಹ್ಮರ್ಗಳಾರ ದೇವ ಅವರೇ ನನ್ನ ಮಾನಸ ಬ್ರಹ್ಮರಿಂದ ಕುಲವೆತ್ತಿ ರೂಪಾಕಾರವಾದ ನವಬ್ರಹ್ಮ ಋಷಿಗಳು. ಅವರಿಂದು ನನ್ನ ಪಂಚಾಕ್ಷರಿಯ ಪಂಚಭೂತಗಳ ಮಿಲನದಿಂದ ಸೃಷ್ಟಿಗೆ ಸಹಾಯಕರಾಗುವರು. ಅವರೆಲ್ಲಿ ಕಂಗಾಣದಿರ್ಪರಿ ಬ್ರಹ್ಮಾಂಡದಲ್ಲಿ? ಅತ್ತ ನೋಡು ದೇವಿ, ನನ್ನ ಸತ್ವ ರಾಜಸ ತಮೋ ಗುಣಗಳ ಆಕಾರ 3 9
ರಾರಾಜಿಸುತ್ತಿರುವರ ನವಬ್ರಹ್ಮರುಗಳು. ನೋಡು ನಿನ್ನ ಪರಮಾತ್ಮ, ಆ ಋಷಿಗಳ ದಿವ್ಯ ತೇಜಸ್ಸು ಕಣ್ಣಿನ ನೋಟವನ್ನೇ ಹಿಂದಕ್ಕೆ ಸೆಳೆಯುತ್ತಿದೆ. ಅವರಾರು ಆ ನವಬ್ರಹ್ಮರುಗಳು ನನಗೆ ತಿಳಿ ಹೇಳುವೆಯಾ ಸ್ವಾಮಿ? ಹೇಳುವೆನು. ಆ ಕುಮುದ ಪೀಠದ ಮೇಲೆ ನೀಲಾಂಬರವನ್ನುಟ್ಟು ನಂದನವನದ ನೀಲಹಸ್ತಿಯ ಮೈ ಬಣ್ಣವನ್ನೇ ಧಿಕ್ಕರಿಸಿ ಮೆರೆಯುತ್ತಿರುವ ಆ ಬ್ರಹ್ಮಯೋಗಿಗಳೇ ನನ್ನ ಸಾತ್ವಿಕದ ಅತ್ರಿ ನಾರದ ವಸಿಷ್ಠರುಗಳು. ಸ್ವಾಮಿ, ಆ ಪಕ್ಕದಲ್ಲಿ ರತ್ನಾಂಬರವನ್ನುಟ್ಟು ರತ್ನ ಪೀಠದ ಮೇಲೆ ಕುಂಕುಮ ಕಾಂತಿಯನ್ನು ಅಲ್ಲಗೆಳೆಯುತ್ತಾ ರಂಜಿಸುತ್ತಿರುವ ಆ ಬ್ರಹ್ಮರುಗಳಾರು ದೇವ? ಅವರುಗಳೇ ನನ್ನ ಪವಿತ್ರವಾದ ತಾಮಸ ಕಳೆಯಿಂದ ರೂಪವೆತ್ತಿದ ಗಾರ್ಗೇಯ, ಭಾರದ್ವಜ, ಗೌತಮ ಬ್ರಹ್ಮರುಗಳು. ಪ್ರಾಣೇಶ್ವರ ಪಟ್ಟಮಡಿಯನ್ನುಟ್ಟು ಪರಾಗದ ಪೀಠದ ಮೇಲೆ ಪಾದಗಳ ಪ್ರಕಾಶವನ್ನು ಸೆಳೆಯುತ್ತಿರುವ ಆ ಪರಮದೇವರುಗಳ ಆ ದೇವ ಬ್ರಹ್ಮರುಗಳೇ ಆಂಗೀರಸ ಕಶ್ಯಪರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು. ಅಲ್ಲದೆ ಅತ್ತ ನೋಡು ರಾಜೇಶ್ವರಿ, ತಾನೋರ್ವನೇ ಅದೆಷ್ಟು ದಕ್ಷತೆಯಿಂದ ದಂತಪೀಠದ ಮೇಲೆ ದುಗ್ಧಾಂಬುದಿಯ ಗಾಂಭೀರ್ಯವನ್ನೇ ಧಿಕ್ಕರಿಸಿ ಸಮಂತಕದ ಮೈಬಣ್ಣವನ್ನು ಸೆಳೆಯುತ್ತಿರುವ ಆ ಧೀರನೇ ನನ್ನ ರಾಜಸದಿಂದ ಉದ್ಭವಿಸಿದ ದಕ್ಷ ಬ್ರಹ್ಮನು. ಆದರೂ ಈ ಜಗತ್ತಿನಲ್ಲಿ ಅವರವರ ಧರ್ಮವನ್ನು ಪರೀಕ್ಷಿಸುವುದಕ್ಕಾಗಿ ಆ ತಾವಶಕ್ತಿಯನ್ನು ನಿರ್ಣಯಿಸಿರುವಿರಿ. ಅವರು ನಿನ್ನ ಮುಂದಿನ ಛಾಯಾಶಕ್ತಿಗಳು. ಬೆಲೆವೆಣ್ಣಂ ಪಡೆನೀಂ ಚೆಲು ಪೆಣ್ಣೆ, ಹಿಡಿ ಮುಡಿದ ಚೆಲು ಕೇಶ ಮಿಡಿದಾಗೆ, ಮುದ್ರಿಕೆಯ ನಡು ಬಳಕೆ ಮಂದಾರವಲ್ಲಿಯ ಸೊಬಗೆತ್ತ ಪೆಣ್ಣಂ ಪಡೆನೀಂ ಆದಿಶಕ್ತಿ. ಆ ಚೆಲುವೆ ನಿಮಗೆ ತಾ ಶಿವನೆಸರಿಗೆಂದು ಚೆಂದಿಲ್ಲ ಪರಪೆಣ್ಣಂ. ಚಂದ ಚಂದದ ಪೆಣ್ಣಂ ನೋಡೆ ಅಂದ ಅಂದದ ಕಲೆ ಪುಟ್ಟುಗುಂ. ಶಿವಕಲೆಗೆಂದು ಶಿರಬಾಗುವಿನು ಶಶಿರೇಖೆ ಮೋಡವಳು ದೃಢ ನೋಡು ನಿನ್ನ ಮಡದಿಯಂ ಮಾಯಾ ಮಾಯಾ. ಶಿವಶಕ್ತಿಯೇ ನಮಸ್ಕರಿಸುವೆನು, ಆಶೀರ್ವದಿಸುವೆನು ಮಾಯಾ. ಮಾಯಾ, ನೀನೀಗ ಪ್ರಪಂಚದ ಜ್ಞಾನ ದೃಷ್ಟಿಯನ್ನು ಪರೀಕ್ಷಿಸಲು ಮೀಸಲಾಗಿರುವೆ ದೇವಿ. ನೀನೀಗ ನನ್ನ ಮಾನಸ ಬ್ರಹ್ಮನಾದ ದಕ್ಷನು ಜಗತ್ ಸೃಷ್ಟಿಗಾಗಿ ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ತಪಸ್ಸನ್ನು ಆಚರಿಸುತ್ತಿರುವನು. ನೀನು ಅವನಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ಅದರಲ್ಲಿ ದಕ್ಷನು ಜಯಶೀಲನಾದರೆ ಅವನಿಗೆ ಬೇಕಾದ ವರಗಳನ್ನು ಕೊಡುವೆನು. ಆ ನಂತರ ಬ್ರಹ್ಮಾಂಡದ ಅಷ್ಟದಳ ಪರ್ವತದ ಕಲಶಪ್ರಾಯವಾಗಿರುವ ಕನಕಾದ್ರಿಯಲ್ಲಿ ಕೈಲಾಸಪತಿಯಾಗಿ ನೆಲೆಸುವೆನು. ನಿಮ್ಮ ಅಪ್ಪಣೆಯಂತೆ ಆಗ. ಶಿವೋ, ನೀ ನೋಡಿದೆಯಾ ದೇವಿ ನನ್ನ ಇಚ್ಛಾ ಮಾತ್ರದಿಂದ ಹುಟ್ಟಿದ ಈ ಜಗತ್ತನ್ನು? ನೋಡಿದನು ಪರಮಾತ್ಮ, ಚಿನ್ನದ ಭರಣಿಯಂತೆ ಹೊಳೆಯುತ್ತಿರುವ ಈ ಜಗತ್ತು ನನ್ನ ಲೀಲಾ ಭವನವಾಯಿತು. ಆ ಭುವನ ಭವನದಲ್ಲಿ ಹಾಡು ನಲಿದಾಡು. ಆಡುವೆನು ಸ್ವಾಮಿ, ಶಿವನನ್ನ ಕೊಡಿ ನಲಿದಾಡುವೆನು. ಆ ಆ ಆದಿಶಕ್ತಿ, ಹೃದಯವು ಸ್ವರ ಹಾಡಿದೆ, ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ. ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ. ಹೃದಯವು ಸ್ವರ ಹಾಡಿದೆ ಹಾಡಿದೆ ಹಾಡಿದೆ.
ಸಂಭ್ರಮ ಮನದಲ್ಲಿ ದೇವಿ ಸಂಭ್ರಮ ಮನದಲ್ಲಿ ಸಂತತ ಎದುರಲಿ ಸಂಭ್ರಮ ಮನದಲ್ಲಿ ಸಂತತ ಎದುರಲಿ ಸಂಭ್ರಮ ಮನದಲ್ಲಿ ಸಂತತ ಎದುರಲಿ ಮಾಲೆಯ ಹಿಡಿದು ನಾಯಕನಾಗಿ ಚೆಲ್ಲುವೆ ನಿನಗೆ ಒಲಿದು ಬರಿಸುತ್ತಾ ಮಾಲೆಯ ಹಿಡಿದು ನಾಯಕನಾಗಿ ಚೆಲ್ಲುವೆ ನಿನಗೆ ಒಲಿದು ಬರಿಸುತ್ತಾ ಹೃದಯವು ಸ್ವರ ಹಾಡಿದೆ ಆ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ ಹೃದಯವು ಸ್ವರ ಹಾಡಿದೆ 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 ಸ್ವಾಮಿ ಆದಿಶಕ್ತಿ ವೀಣೆಯು ಕಾದಿದೆ ವೈದಿಕ ಚತುರ ನುಡಿಸುವ ತಾನ ಆನಂದಕ್ಕೆ ಶಕ್ತಿಯು ಮಾಡಿದ ಪೂಜಾ ಫಲವು ಶಿವನ ಮನಸಿ ಅರಿವಿಲ್ಲವೇ ಸಂಭ್ರಮ ಮನದಲ್ಲಿ ದೇವಾ ದೇವಾ ಸ್ವಾಮಿ ಆದಿಶಕ್ತಿ ಸಂಗಮ ಮನದಲ್ಲಿ ಸಂಗಮ ಜನದಲ್ಲಿ ಸಂಭ್ರಮ ಮನದಲ್ಲಿ ಸಂಗಮಯನದಲ್ಲಿ ಸಂಭ್ರಮ ಮನದಲ್ಲಿ ಸಂಗಮಯನದಲ್ಲಿ ಸಂಭ್ರಮ ಮನ ಸಂಗಮಯನದಲ್ಲಿ ಸಂಭ್ರಮ ಮನದಲ್ಲಿ ಸಂಗಮಯನದಲ್ಲಿ ಮಾಲಿಜ ಕೆರೆದು ನಾಯಕ ಬರವ ಕರುಣಿಸುತ್ತಲಿ ಗೆಲುವನು ಮಾಲೆಯ ಕಿಡಿದು ನಾಯಕ ಬರುವ ಬರವ ಕರುಣಿಸುತ್ತಲಿ ಗೆಲುವನು ಪ್ರಾಣೇಶ್ವರ ಆದಿಶಕ್ತಿ ಪ್ರಾಣವಲ್ಲಭ ಪ್ರಾಣೇಶ್ವರಿ ಸ್ವಾಮಿ ಆಹಾ ಹೃದಯವು ಸ್ವರ ಹಾಡಿದೆ ಆ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಶಿವಬಾರ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಶಿವಬಾರ ಹೃದಯವು ಸ್ವರ ಹಾಡಿದೆ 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 ಗಂಗಾಧರ ಗಜ ಚರ್ಮಾಂಬರ ಪಶುಪತೀಶ ನಮೋ ನಮೋ ಸೋಮ ಸದಾಶಿವ
ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ. ಪರಮೇಶ್ವರ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ. ಜಯ ಶಿವ ಶಂಕರ ಜಯ ಪರಮೇಶ್ವರ ಪರಮಾತ್ಮ ಭಕ್ತವತ್ಸಲರೇ. ಜಯ ಶಿವ ಶಂಕರ ಜಯ ಪರಮೇಶ್ವರ ಜಯ ಸಕಲಧಾರ. ಜಯ ಸಕಲಧಾರ ಜಯ ಸಕಲೋದ್ಧಾರ ಜಯ ಸಕಲೋದ್ಧಾರ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ. ನಿನ್ನನೆ ಭಜಿಸಿದೆ ಪರಮೇಶ್ವರ ದಿಗಂಬರನೆ ಗಜಧರ್ಮಾಂಬರನೆ. ನಿನ್ನನೆ ನಂಬಿದೆ ನಿನ್ನನೆ ಭಜಿಸಿದೆ ಸಂತಾನ ಭಾಗ್ಯದಿ ನಾ ಹಂಬಲಿಸಿದೆ ಪರಮಾತ್ಮ ದಯಾಮಯ. ನಿನ್ನನೆ ನಂಬಿದೆ ನಿನ್ನನೆ ಭಜಿಸಿದೆ ಸಂತಾನ ಭಾಗ್ಯದಿ ನಾ ಹಂಬಲಿಸಿದೆ. ಭಕ್ತರ ಬಂದೋ ಕರುಣಾದಿಂದೋ ಭಕ್ತರ ಬಂದೋ ಕರುಣಾದಿಂದೋ ದಯ ಮಾಡಿ ವರ ನೀಡೋ ನೀ ಬೇಗ ಬಂದೋ. ದಯ ಮಾಡಿ ವರ ನೀಡು ನೀ ಬೇಗ ಬಂದೋ. ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ. ಪರಮಾತ್ಮ ಭಕ್ತವತ್ಸಲರೇ. ನಂದಿವಾಹನನೆ ಓಂಕಾರನೆ ಪೊರೆಯು ಕೇಳದೇನೋ ಪರಮೇಶ್ವರ ದಿಗಂಬರನೆ. ನಂದಿವಾಹನನೆ ಓಂಕಾರನೆ ಮೊರೆಯು ಕೇಳದೇನೋ. ಬೇಡಿಕೊಂಡೆ ಪರಶಿವನೆ ನಿನ್ನ ಪೂರೈಸು ಬಯಕೆಯನ್ನು. ಬೇಡಿಕೊಂಡೆ ಪರಶಿವನೆ ನಿನ್ನ ಪೂರೈಸು ಬಯಕೆಯನ್ನು. ಭಕ್ತವತ್ಸಲನೆ ಎನ್ನ ಪ್ರಾರ್ಥನೆ ಕೇಳದೇನು ಸ್ವಾಮಿ ಪರಮೇಶ್ವರ ದಿಗಂಬರನೆ ಗಜಧರ್ಮಾಂಬರನೆ. ಭಕ್ತವತ್ಸಲನೆ ಎನ್ನ ಪ್ರಾರ್ಥನೆಯು ಕೇಳದೇನು ಸ್ವಾಮಿ. ಮೊರೆ ಆಲಿಸಿ ಕರುಣೆ ತೋರಿ ಕಾಪಾಡ ಭಕ್ತ ಪ್ರೇಮಿ ಪರಮೇಶ್ವರ.
ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಬಿಡುಮೋ
ಶಿವಾಯ. ಹೇ ದಯಾಮಯನಾದ ಶಂಕರ, ಮಳೆ, ಬಿಸಿಲು, ಗಾಳಿ ಇವುಗಳ ತಾಪವನ್ನು ನೀನೋರ್ವನೇ ನನ್ನ ಏಕಮಾತ್ರ ದೇವನೆಂದು ಬಯಸಿರುವುದು ಸ್ವಾಮಿ. ಹಿಂದಿನ ದಿವಸ ಅಗ್ನಿ ಸಾಕ್ಷಿಯಾಗಿ ಕೈಡಿದ ನನ್ನ ಧರ್ಮಪತ್ನಿ ವೇದವತಿಯು ತನಗಾಗುವ ಸಂತಾನವನ್ನು ಬಯಸಿ ಹಂಬಲಿಸುತ್ತಾ ಕುಳಿತಿರು ದೇವ. ಬಾ ಎನ್ನ ದೇವ, ಬರಬಾರದೆಂದು ನೀ ನಿಂತಲ್ಲಿಯೇ ನಿಲ್ಲಬೇಡ. ಕೈಲಾಸ ಸಾಧ್ಯ ಬಂದೆನ್ನ ಮನದ ಆಸೆ ಈಡೇರಿಸುವುದು ಬೇಡಿದೆ. ಓಂ ನಮಃ ಶಿವಾಯ. ದಕ್ಷ ಬ್ರಹ್ಮ, ದಕ್ಷ ಬ್ರಹ್ಮ, ದಿಗಂಬರನೇ, ಗಜಚರ್ಮಂಬರನೇ, ಇದೋ ಇದೋ ನಿನಗೆ ನನ್ನ ಅನಂತ ಅನಂತ ನಮಸ್ಕಾರವನ್ನು ಅರ್ಪಿಸುವೆನು. ನಿನಗೆ ಮಂಗಳವಾಗಲಿ. ಪರಮೇಶ್ವರ, ಏ ಶಂಕರನೆ ಶಶಿಧರನೆ ಗಜಚರ್ಮಾಂಬರನೆ, ವರ್ಣೆ ಮಾತ್ರದಿ ಬಂದಿಸಲಹುವ ನಂದಿ ವಾಹನನೇ. ದಕ್ಷ ಬ್ರಹ್ಮ, ಪರಮ ಕರುಣಾಮೂರ್ತಿ, ಪರಮ ಕರುಣಾಮೂರ್ತಿ, ನಿನ್ನೀ ಚರಣ ಕಮಲದಲ್ಲಿ ನನ್ನೀ ಶಿರವನಿಡುತ್ತಲೀ ವರವನಂದನು ಬೇಡುವೆನು. ದಕ್ಷ ಬ್ರಹ್ಮ, ವರವನಂದನು ಬೇಡುವೆನು, ಕೃಪೆ ಮಾಡಿ ಅರಸೆನ್ನ. ಪರಮೇಶ್ವರ, ದಕ್ಷ ಬ್ರಹ್ಮ, ಕೃಪೆ ಮಾಡಿ ಅರಸೆನ್ನ. ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು? ಕಾರಣ ಒಂದೇ, ನನಗೆ ಸಂತಾನ ಭಾಗ್ಯ, ಅದನ್ನು ಕಳಿಸು ಪರಮಾತ್ಮ. ನಿನಗಿಲ್ಲ ನಿನ್ನುದರದಲ್ಲಿ ಸಂತಾನ ಭಾಗ್ಯ ದಕ್ಷ ಬ್ರಹ್ಮ. ಆದರೆ ನಿನ್ನ ಶಿವಭಕ್ತಿ ಎಂಬ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿರುವ ವೃಕ್ಷವಾಗಿರುವುದು. ಹೀಗಿರುವಾಗ ನೀನೇಕೆ ಚಿಂತಿಸುವೆ ನಿನ್ನ ಪೂರ್ವ ಕರ್ಮದ ಋಣಾನುಬಂಧಕ್ಕೆ? ಪೂರ್ವ ಕರ್ಮದ ಋಣಾನುಬಂಧ, ಪೂರ್ವ ಕರ್ಮದ ಋಣಾನುಬಂಧ ಎಲ್ಲಿಂದ ಬಂತು ದೇವ? ಅಣ್ಣ ಇಲ್ಲಿ ಸೌಂಡ್ ನೋಡಿ ಎಲ್ಲ ಇಲ್ಲಿ ಹೋಗೋಣ ಆ ಕಡೆಗೆ, ಎಲ್ಲೂ ಕಾಣ್ತಲ್ಲ ಕಣ ಇಲ್ಲೇ. ಅಣ್ಣ ನೀ ಕಾಲ ಮೇಕ ಕಣ ಇಲ್ಲೇ ಸೈಡ್ ಬಂದಣ್ಣ. ಮಹೇಶ್ವರ, ಇಲ್ಲಿ ಕಾಲ ಮೇಕ ಕಾಲ ಕೈಲಿ ಅಮ್ತಾ ಅವಾಗಿಂದ. ನೀ ಕೊಡದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ, ನೀನರಿಯದ ವಸ್ತುವಿಲ್ಲ ಈ ಜಗತ್ತು. ಈ ನಿನ್ನ ನಿಜ ಭಕ್ತನ್ನು ನಿರಾಕರಿಸದೆ ನನಗೆ ಸಂತಾನವನ್ನು ಕರುಣಿಸು ಪರಮಾತ್ಮ. ದಕ್ಷ ಬ್ರಹ್ಮ, ಸ್ತ್ರೀ ಪುರುಷರುಗಳಲ್ಲಿ ಅದಾವ ಸಂತಾನವನ್ನು ಬಯಸುತ್ತಿರುವೆ? ಪರಮಾತ್ಮ, ಈ ನಿನ್ನ ನಿಜ ಭಕ್ತನಾದ ನನಗೆ ಅಷ್ಟೊಂದು ಅರಿವಿಲ್ಲವೆಂದು ಭಾವಿಸಿರುವೆ ತಂದೆ. ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಆ ಹೆಣ್ಣನ್ನು ದಾನ ಮಾಡಿ ಪುಣ್ಯವನ್ನು ಗಳಿಸಿದರೆ ಆ ಕನ್ಯಾ ದಾನದಿಂದ ಕೋಟಿ ಕೋಟಿ ಯಜ್ಞಫಲಗಳು ದೊರೆಯುವು. ಅವರು ಸುಪುತ್ರಿಯರಾದರೆ ಇಹ ಪರಗಳನ್ನು ಸರಿದೂಗಿಸುವ ಸೂತ್ರಧಾರಕರಾಗಿ ತಂದೆ ತಾಯಿಯಂದರಲ್ಲಿ ಮೋಕ್ಷದ ಹಾದಿಯನ್ನೇ ಕಲ್ಪಿಸುವುದು. ಆ ಹೆಣ್ಣು ಮಕ್ಕಳ ಪ್ರೀತಿಯು ತಂದೆ ತಾಯಿಯಂದರಲ್ಲಿ ಗಂಡಿಗಿಂತಲೂ ಮಿಗಿಲಾಗಿರುವುದು ಪರಮಾತ್ಮ. ಆದ್ದರಿಂದ ಆದಿಶಕ್ತಿ ಕಳೆಯುಳ್ಳ ನನಗೆ ಸಾವಿರಾರು ಪುತ್ರಿಯನ್ನು ಕಣಿಸಬೇಕೆಂದು ಬೇಡುವೆನು ತಂದೆ. ಮೆಚ್ಚಿದೆನು ನಿನ್ನ ವಿವೇಕಕ್ಕೆ ದಕ್ಷ ಬ್ರಹ್ಮ. ಯಾವ ಸುರಗಂಧರ್ವರ ಸುರಭೂಮಿಯಲ್ಲಿ ಪುತ್ರಿಯರ ವಾತ್ಸಲ್ಯವೆಂಬ ಒಂದು ಪವಿತ್ರವಾದ ಧರ್ಮವನ್ನು ಸ್ಥಾಪನೆ ಮಾಡಬೇಕೆಂದಿರುವ ನೀನೇ ಭಾಗ್ಯಶಾಲಿ. ಅದು ಆದಿಶಕ್ತಿಯು ಅನಂತ ರೂಪವನ್ನು ತಾಳಿ ಸುಂದರವಾಗಿ ಬರುತ್ತಿರುವ ನಿನ್ನ ಪುತ್ರಿಯರನ್ನು ದಕ್ಷ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ವಿವಾಹವನ್ನು ಮಾಡಿ ನಿನ್ನ ಧರ್ಮಪತ್ನಿಯಾದ
ವೇದವತಿಯೊಡನೆ ಸುಖವಾಗಿ ಬಾಳು. ಧನ್ಯನಾದನು ಪರಮೇಶ್ವರ, ಧನ್ಯನಾದನು. ಪರಮಾತ್ಮ, ದಕ್ಷ ಬ್ರಹ್ಮ, ಸತಿಪತಿಗಳಾದ ನಮ್ಮೀರ್ವರ ಒಂದು ಬಹುದಿನದ ಬಯಕೆ ಇರುವುದು ಪರಮೇಶ್ವರ. ಅದೇನು ದಕ್ಷ ಬ್ರಹ್ಮ? ಪರಮೇಶ್ವರ, ಆ ಹಾರಿಸಕ್ತಿಯೇ ನನ್ನ ಮಗಳಾಗಿ ನೀವೇ ನನ್ನ ಜಾಮಾತನೇಗಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಬಹುದಿನದ ಬಯಕೆ. ಅದನ್ನು ದಯಮಾಡಿ ಕರುಣಿಸುವೆಯಾ? ಹಾಗೆಯೇ ಆಗಲಿ. ಶಿವೋಹಂ. ಧನ್ಯನಾದನು ಸ್ವಾಮಿ, ಧನ್ಯನಾದನು.